ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಕೆಮ್ಮು ಮತ್ತು ನೆಗಡಿಯನ್ನು ಕಡಿಮೆ ಮಾಡಲು ಒಳ್ಳೆಯ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ಲಿಂಬೆಹಣ್ಣನ್ನು ತೆಗೆದುಕೊಂಡು ಅದರ ರಸವನ್ನು ತೆಗೆದುಕೊಳ್ಳಿ. ಈ ಲಿಂಬೆಹಣ್ಣಿನ ರಸಕ್ಕೆ 2 ಚಮಚ ಜೀರಿಗೆ ಮತ್ತು 5 ರಿಂದ 6 ಮೆಣಸಿನಕಾಳನ್ನು ಹಾಕಿ 1 ನಿಮಿಷಗಳ ಕಾಲ ಹುರಿಯಿರಿ. ಅದನ್ನು ಕೆಂಪಾಗುವ ಹಾಗೆ ಬಹಳ ಹೊತ್ತು ಏನು ಹುರಿಯೋದು ಬೇಡ. ಜೀರಿಗೆ ಹಾಗೂ ಬೋಳ್ಕಾಳನ್ನು ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡಿಕೊಳ್ಳಿ. ಇದೇನು ಬಹಳ ಫೈನ್ ಪೌಡರ್ ಏನಾಗುವುದಿಲ್ಲ. ಇದು ಈ ರೀತಿಯಾಗಿ ಪುಡಿಯಾದರೆ ಸಾಕು. ನಂತರ ಈ ಅರ್ದಿಟ್ಟುಕೊಂಡ ಜೀರಿಗೆ ಹಾಗೂ ಮೆಣಸಿನಕಾಳಿನ ಪುಡಿಯನ್ನು ಲಿಂಬು ರಸಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ನಂತರ ಇದಕ್ಕೆ 1 ಚಮಚ ಸಕ್ಕರೆ ಅಥವಾ ಕಲ್ಸಕ್ಕರೆಯನ್ನು ಹಾಕ್ಕೋಬೋದು ಹಾಗೂ 2 ರಿಂದ 4 ಸ್ಪೂನಷ್ಟು ಬೆಲ್ಲವನ್ನು ಹಾಕಿ. ಬೆಲ್ಲ ಜಾಸ್ತಿ ಆದ್ರೂ ತೊಂದರೆ ಇಲ್ಲ, ಲಿಂಬು ಹುಳಿಯಿರೋದ್ರಿಂದ ಸ್ವಲ್ಪ ಸಿಹಿನೇ ಆದರೆ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಬೆಲ್ಲ ಕರಗುವಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ 1 ಸ್ಪೂನ್ ಅಥವಾ 2 ಸ್ಪೂನಷ್ಟು ನೀರನ್ನು ಹಾಕಿ 1 ಚಿಟಿಕೆ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. 1 ನಿಮಿಷಗಳ ಕಾಲ ಕಲಿಸ್ತಾನೆ ಇರಬೇಕು. ಕೆಮ್ಮು ಹಾಗೂ ನೆಗಡಿಗೆ ಇದು ಒಳ್ಳೆ ಪರಿಣಾಮಕಾರಿ ಮನೆಮದ್ದಾಗಿದೆ. ಇದನ್ನು ಕೆಮ್ಮು ಬಂದಾಗ 1 ಸ್ಪೂನ್ ತಿನ್ನಬೇಕು. ದಿವಸಕ್ಕೆ 7 ರಿಂದ 8 ಬಾರಿ ನಾವು ಇದನ್ನು ತಗೋಬೋದು. 3 ದಿನಗಳ ಕಾಲ ಇದು ಕೆಡದೆ ಹಾಗೆ ಇರುತ್ತದೆ. ಫ್ರಿಜ್ಜಲ್ಲಿ ಏನು ಇಡಬೇಕು ಅಂತಿಲ್ಲ. ಚಿಕ್ಕ ಮಕ್ಕಳಿಂದ ವಯಸ್ಸಾದವರಿಗೂ ಈ ಮನೆಮದ್ದನ್ನು ಮಾಡಿಕೊಡ್ಬೋದು. ತುಂಬ ಪರಿಣಾಮಕಾರಿಯಾದ ಮನೆಮದ್ದಾಗಿದೆ.